Atilda Gammath. Hi, hello, namaste. Naan nima Amita Sagar, nimmellarigu the celebrity cooking show Atilda Gammath ge swagata. And ivattu namma jothe yaridare gottunda gandu mettida naadu madikeyinda bandiddu dimple beauty and our first movie ne ellara mana gediruvanta Bhavya acharyaridare banivanna swagatisona. Welcome to the show. Welcome to Atilda Gammath, Bhavya. Hi. Hi. So Bhavya avre ivattu em maartta idira? Nanu kurki style alli chicken fry maadta idira. ಕೂರ್ಗಿ ಬ್ಯೂಟಿ ಅಂತ ಬರೀ ಮಾತನೇ ಮಾತ್ರ ಹೇಳಿಲ್ಲ, ಅವ್ರು ತಿನ್ಸ್ತಾ ಇರೋದು ಕೂರ್ಗ ಕೂರ್ಗಿ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇನ್ನು ಕೂರ್ಗಿ ಚಿಕನ್, ವಾವ್, ಚಿಕನ್ ಮೈ ಫೇವ್ರೇಟ್. ಸೊ ಹೇಳಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಇದಕ್ಕೆ? ಇದಕ್ಕೆ ಫಸ್ಟ್ಗೆ ಆಯಿಲ್, ಕರಿಬೇವು, ಓಕೆ, ಜೀರಿಗೆ, ಓಕೆ, ಇದು ಮಸ್ಟರ್ಡ್ ಸೀಡ್, ಚಿಲ್ಲಿ ಗ್ರೀನ್ ಚಿಲ್ಲಿ, ಮತ್ತೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕೊತ್ತಂಬರಿ, ಅರಿಶಿನ. ಓಕೆ, ಮೇನ್ ಇಂಗ್ರೀಡಿಯೆಂಟ್ ಚಿಕನ್ ಮರ್ತ್ಬಿಟ್ರಿ. ಚಿಕನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಚಿಕನ್ ಬೇಕು ಫಸ್ಟ್ಗೆ, ಚಿಕನ್ ಬಾಯ್ಲ್ ಮಾಡ್ಬೇಕು. ಸೊ ಬಾಯ್ಲ್ ಮಾಡ್ಕೊಂಡ್ ಫಸ್ಟ್ಗೆ ಸ್ವಲ್ಪ ನೀರು ಹಾಕೋಣ. ಓಕೆ, ಸೊ ಚಿಕನ್ ಆಕ್ಚುಲಿ ನೀರು ಬಿಡುತ್ತೆ ಸ್ವಲ್ಪ ಅಷ್ಟೇ. ಓಕೆ, ಸೊ ಸ್ವಲ್ಪನೇ ನೀರು ಹಾಕ್ಬೇಕು, ಆಮೇಲೆ ಚಿಕನ್. ಓಕೆ, ಸೊ ನಿಮ್ಮ ಫಸ್ಟ್ ಮೂವಿ ಬಂದ್ಬಿಟ್ಟು ದೊಂಬರಾಟ. ಸೊ ಹೇಗಾಯ್ತು ಎಕ್ಸ್ಪೀರಿಯನ್ಸ್ ದೊಂಬರಾಟ? ತುಂಬಾ ಖುಷಿ ಆಯಿತು, ಯಾಕಂದರೆ ನನ್ನ ಫಸ್ಟ್ ಮೂವಿ ತುಳು. ಸೊ ನಾನು ಎಲ್ಲಿ ಓದಿದ್ದೆಲ್ಲ ಇಲ್ಲೇ ಅಲ್ವಾ, ಸೊ ಅದಕ್ಕೆ ಒಂಥರ ಖುಷಿ ಆಯಿತು. ಯಾಕಂದರೆ ತುಳು ನನಗೆ ಅಷ್ಟು ಗೊತ್ತಿರಲಿಲ್ಲ, ಬಟ್ ಇಲ್ಲಿ ಬಂದು ಕಲಿತೆ. ಒಂದು ಸ್ವಲ್ಪ ನೀರು ಹಾಕಿದ್ರು. ಓಕೆ, ಸ್ವಲ್ಪ ಸ್ವಲ್ಪ ನೀರು. ಓಕೆ, ಇದು ಹೇಗೆ ಫುಲ್ ಬಾಯ್ಲ್ ಆಗಬೇಕು ಅಥವಾ? ಇಲ್ಲ, ಸ್ವಲ್ಪ ಬಾಯ್ಲ್. ಓಕೆ, ಸೊ ಹೇಳಿ. ಸೊ ಫಸ್ಟ್ ತುಳು ಮೂವಿ ಅಲ್ವಾ, ನನಗೆ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಏನು ಹೇಳೋದಂದ್ರೆ ತುಂಬ ಒಳ್ಳೆ ಸೆಟ್, ಜನರೆಲ್ಲ ತುಂಬಾ ಒಳ್ಳೆ ಇದ್ರು. ಸೊ ಅವ್ರ ಜೊತೆ ವರ್ಕ್ ಮಾಡೋದಂದ್ರೆ ನನಗೆ ತುಂಬಾ ಇಷ್ಟ ಆಯಿತು. ಮತ್ತೆ ತುಳು ಆದಮೇಲೆ ನಾನು ಕನ್ನಡಕ್ಕೆ ಹೋದೆ. ಸೊ ಕನ್ನಡದಲ್ಲಿ ಸ್ಟೂಡೆಂಟ್ಸ್ ಹೇಳೋ ಒಂದು ಮೂವಿ ಮಾಡಿದ್ದೀನಿ. ನಾವು ಸ್ವಲ್ಪ ಹೊತ್ತು ಮುಚ್ಚ. ನೀವು ಹೇಳಿದ್ರಿ ನಿಮ್ಮ ಫಸ್ಟ್ ಎಕ್ಸ್ಪೀರಿಯನ್ಸ್ ದೊಂಬರಾಟ ಅಂತ ಹೇಳಿ. ಸೊ ನನಗೆ ಗೊತ್ತಿರೋ ಪ್ರಕಾರ ರಾಜೇಶ್ ಬ್ರಹ್ಮ ಅವರು ಹೌದ ಮೂವಿ. ಸೊ ಇಟ್ಸ್ ಅ ಗ್ರೇಟ್ ಅಪರ್ಚುನಿಟಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡೋದು ಹೇಗೆ ಅನಿಸ್ತು? ನನಗೆ ಭಯ ಇರಲಿಲ್ಲ. ಯಾಕೋಸ್ಕರ? ಬಿಕಾಸ್ ನಾನು ಡಾನ್ಸರ್ ಆಗಿ ಇದು ಮಾಡ್ತಿದ್ದೆ. ಸೊ ನನಗೆ ಫಸ್ಟ್ಗೆ ನರ್ವಸ್ ಎಲ್ಲ ಇತ್ತು, ಬಟ್ ಯಾವಾಗ ನಾನು ಡಾನ್ಸ್ ಫೀಲ್ಡ್ಗೆ ಬಂದೆ ಅದಾದಮೇಲೆ ನನಗೆ ಸ್ಟೇಜ್ ಫಿಯರ್ ಇರಲಿಲ್ಲ. ಬಟ್ ಈ ಆಕ್ಟಿಂಗ್ ಫೀಲ್ಡ್ ಆ್ಯಂಡ್ ಡಾನ್ಸಿಂಗ್ ಫೀಲ್ಡ್ಗೆ ಕನೆಕ್ಷನ್ ಹೇಗೆ ಜಾಯ್ನ್ ಆಯಿತು? ಇಲ್ಲ, ಯಾಕೆಂದರೆ ಡಾನ್ಸ್ ಖಾಲಿ ಡಾನ್ಸ್ ಅಲ್ಲ, ಸೊ ಫೇಷಿಯಲ್ ಎಕ್ಸ್ಪ್ರೆಷನ್ಸ್ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ಡಾನ್ಸಿಗೆ ಆ್ಯಕ್ಟಿಂಗ್ಗೆ ಇದೊಂದು ಬೇಸ್ ಹೇಳ್ಬೋದು. ಯಾ, ರೈಟ್. ಸೊ ಹಾಗಾಗಿ ನಿಮಗೆ ಯಾಕೆಂದರೆ ಸೊ ಮ್ಯಾಂಗ್ಳೂರಲ್ಲಿ ನಾನು ಟಾಪ್ ಡಾನ್ಸರ್ ಆಗಿದೆ, ಬಿಕಾಸ್ ಎಲ್ಲರೂ ರೆಕಾಗ್ನೈಸ್ ಮಾಡಿದ್ರು. ಸೊ ಎಲ್ಲರೂ ಹೇಳ್ತಿದ್ರು ಯಾಕೆ ನೀನು ಆ್ಯಕ್ಟಿಂಗ್ ಟ್ರೈ ಮಾಡಬಾರ್ದು. ಓಕೆ, ಸೊ ಇದು ಜನರ ಪ್ರೇರಿತ ಮೇಲೆ ಬಂದಿರೋ ಅಂತ ಹೇಳ್ಬೋದು. ಓಕೆ, ವೆರಿ ನೈಸ್. ಸೊ ನಿಮ್ಮ ಸ್ಟಡೀಸ್ ಬಗ್ಗೆ ನೀವು ಹೇಳ್ತೀವಿ, ನಿಮ್ಮ ಸ್ಟಡೀಸ್ ಮಾಡ್ತಾನೇ ಡಾನ್ಸಿಂಗ್ ಫೀಲ್ಡ್ ಹೇಳಿದ್ರೆ ಹೌ ಕುಡ್ ಯು ಮ್ಯಾನೇಜ್ ಬೋತ್? ಇಲ್ಲ, ಕಾಲೇಜ್ಗೆ ಹೋಗ್ತಿದ್ದೆ, ಸೊ ಪಾರ್ಟ್ ಟೈಮ್ ಆಗಿ ನಾನು ಡಾನ್ಸ್ ಮಾಡ್ತಿದ್ದೆ. ಸೊ ಪರ್ಟಿಕ್ಯುಲರ್ ಸಿಸ್ಲಿಂಗ್ ಐಸ್ ಅಂತ ಹೇಳ್ತೀನಿ, ನಾನು ಲೀ ಡಾನ್ಸ್ ಆಗಿ. ಓಕೆ, ಸೊ ಇನ್ನೊಂದು ಕ್ವೆಶನ್ ಏನು ಅಂದರೆ ಡಾನ್ಸರ್ ಬಗ್ಗೆ ಆಗಿರ್ಬೋದು ಅಥವಾ ಆ್ಯಕ್ಟಿಂಗ್ ಬಗ್ಗೆ ಆಗಿರ್ಬೋದು. ಸೊ ಡಾನ್ಸರ್ ಆಗಲಿ ಆ್ಯಕ್ಟಿಂಗ್ ಆಗಲಿ ಒಂದು ಹುಡುಗಿ ಹೋಗಿದ್ದಾಳೆ ಅಂದರೆ ಜನ ನೋಡೋ ದೃಷ್ಟಿಕೋನವೇ ಬೇರೆ ಆಗಿರುತ್ತೆ. ಸೊ ಹೌ ಕುಡ್ ಯು ಮ್ಯಾನೇಜ್ ಇಟ್, ಅಥವಾ ಫ್ಯಾಮಿಲಿ ಸಪೋರ್ಟ್ ಹೇಗಿತ್ತು ಅದಕ್ಕೆ? ಇನಿಷಿಯಲಿ ಇರಲಿಲ್ಲ ತುಂಬಾ ಫ್ಯಾಮಿಲಿ ಸಪೋರ್ಟ್. ಸೊ ನನಗೆ ಇಂಟ್ರೆಸ್ಟ್ ಇತ್ತು ಅಷ್ಟೇ. ಸೊ ಫ್ಯಾಮಿಲಿಯಲ್ಲಿ ಏನಂದರೆ ಪ್ರತಿಯೊಬ್ಬರು ಯೋಚನೆ ಮಾಡೋ ರೀತಿ ಒಂದೇ ಥರ ಇರುತ್ತೆ. ಎಕ್ಸಾಕ್ಟ್ಲಿ. ಸೊ ಬೇಡ ಅಂತ ಹೇಳ್ತಿದ್ರು, ಬಟ್ ನನ್ನ ಪರ್ಫಾರ್ಮೆನ್ಸ್ ನೋಡ್ತಾ ನೋಡ್ತಾ ನಾನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ ಹೀಗೆ ಅಂತ. ಸೊ ನಾನು ವೀಡಿಯೋಸ್ ಎಲ್ಲ ತೋರಿಸ್ತಿದ್ದೆ, ಮತ್ತೆ ಅವ್ರಿಗೆ ಇಷ್ಟ ಆಯ್ತು ಆ್ಯಕ್ಚುಲಿ. ಓಕೆ, ಕಲಿ, ಬಟ್ ಏನೋ ತಪ್ಪಿಲ್ಲಲ್ಲ ಅಂತ ನಾನೇ ಅವರಿಗೆ ತಿಳುವಳಿಕೆ ಕೊಟ್ಟೆ ಅದ್ರ ಬಗ್ಗೆ. ಚಿಕನ್ ಇನ್ನೂ ಬಾಯ್ಲ್ ಆಗ್ತಾ ಇದೆ, ಹೇಗೆ ಮಾಡ್ತಿರೋದು? ಫಸ್ಟ್ ಒಂದು ವಿಷಯ, ಏನು ಇಂಪಾರ್ಟೆಂಟ್ ವಿಷಯ ಅಂದರೆ ಇದು ಕೂರ್ಗಿ ಗರಂ ಮಸಾಲ. ಸೊ ನಾವು ಆ್ಯಕ್ಚುಲಿ ಹೊರಗಡೆ ತರಲ್ಲ, ನಾವೇ ಮಾಡ್ಕೊಳ್ತೀವಿ. ಸೊ ಕೊತ್ತಂಬರಿನ ಹುರ್ದ್ಕೊಳ್ತೀವಿ, ಕೊತ್ತಂಬರಿನ ಹುರ್ಕೊಳ್ತೇವೆ. ಸೊ ಅದು ಏನಂದರೆ ಬ್ಲ್ಯಾಕ್ ಕಲರಿಗೆ ಬರುವಾಗೆ ಟರ್ನ್ ಅಪ್ ಆಗುತ್ತೆ, ಬಿಕಾಸ್ ನಾರ್ಮಲ್ ನಾವು ಪೋರ್ಕ್ಗೆ ಸಹ ಇದೇ ಮಸಾಲೆ ಯೂಸ್ ಮಾಡ್ತೀವಿ, ಚಿಕನ್ಗೆ ಸಹ ಅದೇ ಮಸಾಲೆ ಯೂಸ್ ಮಾಡ್ತೀವಿ. ಅದೊಂದು ಸ್ಪೆಷಾಲಿಟಿ ಇರ್ತದೆ. ವೆರಿ ಇಂಪಾರ್ಟೆಂಟ್ ನೋಟ್, ಕೊತ್ತಂಬರಿನ ಹುರ್ಕೊಂಡು ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಸೊ ಅದು ಸ್ಪೆಷಲ್, ಅದಕ್ಕೋಸ್ಕರ ಗರಂ ಮಸಾಲೆ. ಗರಂ ಮಸಾಲೆ, ಓಕೆ. ಸೊ ನಿಮ್ಮ ಒಂದು ಮರಿಲಿಕ್ಕೆ ಆಗದೇ ಇರೋ ಇನ್ಸಿಡೆಂಟ್
ಗಂಬರ್ ಆಟದಲ್ಲಿ. ಹಾಂ, ಅದರಲ್ಲಿ ನಾನು ಅವಾಗವಾಗ ತಲೆ ತಿರುಗಿ ಬೀಳ್ತೀನಿ. ಯಾಕೋಸ್ಕರ ಅಂದರೆ ನನಗೆ ಯಾವಾಗಾದರೂ ಶಾಕ್ ಕೇಳಿದ ತಕ್ಷಣ ನಾನು ಬೀಳ್ತೀನಿ. ಸೊ ಅದೊಂದು, ಯಾಕೆಂದ್ರೆ ಸೆಟ್ಟಲ್ಲಿ ಎಲ್ಲರೂ ನನ್ನ ತಮಾಷೆ ಮಾಡೋರೆ, ಯಾಕೆ ಇನ್ನೋಸೆಂಟ್ ಇನ್ನೋಸೆಂಟ್ ಯಾವತ್ತೂ ಹೇಳ್ತಿರ್ತಾರೆ. ಎಲ್ಲೋದ್ರೂ ಯಾವ ಇಂಟರ್ವ್ಯೂಗೆ ಹೋದ್ರೂ ನನ್ನ ಕಾಲು ಎಳಿತಿದ್ರು. ಸೊ ಅದೊಂದು ಎಲ್ಲರೂ ನಾನು ಬೀಳುವಾಗ ಒಂದು ನಗಾಡ್ತಿದ್ರು. ಅದು ಬರೀ ಸೆಟ್ಟಲ್ಲಿ ಮಾತ್ರ ಅಲ್ಲ, ಇನ್ನ ರಿಯಲ್ ಲೈಫ್ ಕೂಡ ಅವ್ರು ತುಂಬಾನೇ ಇಮೋಷನ್ ಅಂತಾನೆ ಹೇಳ್ಬೋದು. ಸೊ ಓಕೆ, ಪಾನಿ ಬಿಸಿ ಆಗಿದೆ. ಸ್ವಲ್ಪ, ಯಾಕೆಂದ್ರೆ ಫ್ರೈ ಅಲ್ವಾ, ಸೊ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕಾಗುತ್ತೆ. ಸೊ ಐಟಮ್ಸ್ ಕೂಡ ಸಾಸಿವೆ ಹಾಕೊಳ್ವಾ ಫಸ್ಟ್? ಎಲ್ಲ ಚಿಕನ್ಗೂ ಏನಂತೀವಿ ಸಾಸಿವೆ, ಜಿಂಜರ್ ಗಾರ್ಲಿಕ್ ಅಂದರೆ ಇಂಪಾರ್ಟೆಂಟ್. ಹಾಗೆ ಸ್ವಲ್ಪ ಸಾಸಿವೆ ಹಾಕೊಳ್ವಾ. ಎಷ್ಟು ಅಂದರೆ ಒಂದು ಅರ್ಧ ಕೆ ಜಿ ಚಿಕನ್ಗೆ ನಮ್ಗೆ ಗೊತ್ತಾಗುತ್ತೆ, ತುಂಬ ಅಲ್ಲ, ಸ್ವಲ್ಪ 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 ಎಲ್ಲನೂ ಹಾಕೊಳ್ಳೋದಷ್ಟೇ. ಪಟ್ ಪಟ್ ಅಂತ ಹೇಳಿರುವಾಗ ನೆಕ್ಸ್ಟ್ ಐಟಮ್. ಹಾಂ, ನೆಕ್ಸ್ಟ್ ನಾವು ಕರಿ ಲೀಫ್ ಹಾಕೊಳ್ಳೋ. ಓಕೆ, ಕರಿಬೇವು. ಓಕೆ, ಅದು ಇವಾಗ ಪಟ್ ಪಟ್ ಅಂತ ಆಯಿತು. ಸೊ ನೆಕ್ಸ್ಟ್ ನಾವು ಕರಿ ಲೀಫ್ ಹಾಕುವ. ಈಗ ಚಿಕನ್ ಕೂಡ ಬಾಯ್ಲ್ ಆಗ್ತಾ ಇದೆ. ಓಕೆ ಓಕೆ, ಕರಿ ಲೀಫ್ ಹಾಕೊಳ್ಳೋ. ಓಕೆ, ಸೊ ಅದು ಸಹ ಸ್ವಲ್ಪ ಕರಿ ಲೀಫ್ ಹೆಲ್ತಿಗೆ ತುಂಬಾನೇ ಒಳ್ಳೇದು. ತುಂಬಾನೇ ಒಳ್ಳೆಯದು, ನೀವು ಆಕ್ಚುಲಿ ತುಂಬಾನೇ, ಯಾಕೆ ನಾವು ಹಾಗೆ ತಿನ್ನಲ್ಲ. ಸೊ ಅಟ್ಲೀಸ್ಟ್ ಫ್ರೈ ಅಲ್ಲಿ ಏನಾದರೂ ತಿನ್ನೋದು. ಜೊತೆಗೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋ. ಓಕೆ, ಕರಿ ಜಾತ್ರೆ ಜೀರಿಗೆ ಅದು ಸಹ ಸ್ವಲ್ಪನೇ, ಸ್ವಲ್ಪ ಅಷ್ಟೇ, ಹಾಫ್ ಟೀ ಸ್ಪೂನ್ ಸಾಕಾಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ, ಗಾರ್ಲಿಕ್. ಸೊ ಅದು ಕೂಡ ಒಂದು 3-4 ಗಾರ್ಲಿಕ್ ಇದೆ ಸಾಕು ಅನ್ಸುತ್ತೆ. ಹಾಂ, 2-3 ಸಾಕಾಗುತ್ತೆ. ಸೊ ನಾವು ಮಾಡ್ತಾ ಇರೋದು ಅರ್ಧ ಕೆ ಜಿ ಚಿಕನ್. ಹೌದು ಹೌದು. ಸೊ ಗಾರ್ಲಿಕ್ ಆದ್ಮೇಲೆ ಗ್ರೀನ್ ಚಿಲ್ಲಿ, ಖಾರ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೋಬೋದು. ಗ್ರೀನ್ ಚಿಲ್ಲಿ ಸಾಕಾಗುತ್ತೆ, ಉಟ್ಕೊಂಡ್ರೆ ಗ್ರೀನ್ ಚಿಲ್ಲಿ ಖಾರ ಎಲ್ಲ ಇರುತ್ತೆ. ಓಕೆ, ಸೊ ಹಾಗಾದ್ರೆ ಒಂದು 3 ಗ್ರೀನ್ ಚಿಲ್ಲೀಸ್. ಗ್ರೀನ್ ಚಿಲ್ಲೀಸ್ ಆದಮೇಲೆ ಆನಿಯನ್ ಹಾಕೋಲ್ಲ. ಸೊ ಅದೇ ಕೆಂಪು ಆಗ್ತದೆ. ಹಾಂ, ಸ್ವಲ್ಪ ಉಟ್ಕೊಳ್ಳುತ್ತೆ. ಸೊ ಎಲ್ಲ ಐಟಮ್ಸ್ ಅದೆಲ್ಲ ಹಾಕಿದ್ರೆ ಚೂರು ಕೆಂಪು ಆಗ್ಬೇಕು, ಬಾಡ್ಕೋಬೇಕು ಅಂತಾರೆ. ಬಾಡ್ಕೊಂಡ ಮೇಲೆ ನೆಕ್ಸ್ಟ್ ಐಟಮ್ ಇದು ಆನಿಯನ್ ಈರುಳ್ಳಿ. ಹೌದು, ನೀವು ಕುಕ್ಕಿಂಗ್ ಎಲ್ಲಿ ಕಲ್ತಿದ್ದೆ ಎಲ್ಲ ಮಧ್ಯದಲ್ಲಿ ಡ್ಯಾನ್ಸಿಂಗ್, ಆ್ಯಕ್ಟಿಂಗ್, ಕುಕ್ಕಿಂಗ್ ಹೇಗೆ ಅಂದರೆ? ನಾನು ಹೊರಗೆ ಹೋದಾಗೆಲ್ಲ ಬ್ಯಾಂಗ್ಳೂರಲ್ಲಿ ಒಬ್ಬಳೇ ಇರ್ತೀನಲ್ವ, ಸೊ ನನಗೆ ಬೇಕಾದ್ರೆ ನಾನು ಮಾಡ್ಕೊಡ್ತೀನಿ. ತಾಯಿಯೆಲ್ಲ ಊರಲ್ಲಿ ಇರ್ತದೆ, ನಾನು ಮಾಡ್ಕೊಡ್ತೀನಿ. ಮನೇಲಿ ತಮ್ಮ ಪಾಪ ಎಲ್ಲರೂ ತಮ್ಮನಿಗೆ ಇಷ್ಟ ನಾನು ಮಾಡೋದು. ಸ್ವಲ್ಪ ಆನಿಯನ್ ಹಾಕೊಳ್ಬೋದು. ಅನಿಯನ್ಸ್ ಕೂಡ ಒಂಚೂರು ಬಾಡ್ಕೊಳ್ತಾ ಇದೆ. ಸೊ ಅದು ಮಧ್ಯದಲ್ಲಿ ನಿಮ್ಮ ಕೂರ್ಗ್ ಬಗ್ಗೆ, ಅದು ವಿರಾಜಪೇಟೆ ಬಗ್ಗೆ ಏನಾದರೂ ಹೇಳಿ. ಎಲ್ರಿಗೂ ಗೊತ್ತಿದೆ, ವೆರಿ ಬ್ಯೂಟಿಫುಲ್ ಪ್ಲೇಸ್ ಅಂತ. ಪ್ಲೇಸ್ ಅಂತ ಫುಲ್ ಗ್ರೀನರಿ ಇರುತ್ತೆ. ಸೊ ಏನು ಹೇಳ್ತಾರೆ, ನಾವು ರಜದಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಕ್ಕೆ ತುಂಬಾ ಖುಷಿ ಆಗುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಇಲ್ಲೊಂದು ಸ್ವಲ್ಪ ಕಾಲ ದುಡಿತೀವಿ ಮತ್ತೆ ಲಾಸ್ಟಿಗೆ ಹೋಗಿ ಸೆಟ್ಲ್ ಆಗುತ್ತೆ. ಅಷ್ಟು ಚೆನ್ನಾಗಿರೋ ಪ್ಲೇಸ್. ಸೊ ನಿಮ್ದು ಬೇಸಿಕಲಿ ವಿರಾಜಪೇಟೆ ಇದೆ? ಹಾಂ, ವಿರಾಜಪೇಟೆ. ಸೊ ನೀವು ಹೇಗೆ ಇವಾಗ ಹೋಗ್ತಾ ಇರ್ತೀರಾ ಅಥವಾ? ಇಲ್ಲ, ಹೋಗ್ತಾ ಇರ್ತೀನಿ. ವೀಕೆಂಡ್ಸ್ ಒಮ್ಮೆ, ತಿಂಗ್ಳಿಗೆ ಒಂದ್ಸತಿ ಹೋಗ್ತೀನಿ. ಯಾವ ಪ್ಲೇಸ್ ತುಂಬ ಇಷ್ಟ, ಮ್ಯಾಂಗ್ಳೂರ್, ಬ್ಯಾಂಗ್ಳೂರ್ ಅವ್ರ ವಿರಾಜಪೇಟೆ? ನನಗೆ ಮ್ಯಾಂಗ್ಳೂರ್ ಇಷ್ಟನೇ, ಕೂರ್ಗ್ ಆದಮೇಲೆ ಮ್ಯಾಂಗ್ಳೂರ್ ಇಷ್ಟ. ಕೂರ್ಗ್ ಆದಮೇಲೆ. ಸೊ ಇವಾಗ ನೆಕ್ಸ್ಟ್, ಇವಾಗ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ತೀನಿ. ಓಕೆ, ನನಗೆ ಬಾಡಿಸ್ತಾ ಇರ್ತಾ? ಹಾಂ, ಇರಲಿ ಇರಲಿ, ಹಾಗೆ ಸ್ವಲ್ಪ ಎಲ್ಲೋ ಕಲರ್ ಕೇಟ್ ಒಂದು, ಗೋಲ್ಡನ್ ಎಲ್ಲೋ ಕೇಟ್ ಒಂದು, ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ. ಓಕೆ, ಸೊ ನೀವು ಹೇಳಿದ್ರಿ ಸ್ವಿಝರ್ಲೆಂಡ್ ಆಗಿದ್ರೆ ನೀವು ಡ್ಯಾನ್ಸ್ ಕಲ್ತಿದ್ದೀರಿ. ಫಸ್ಟ್ ಟೈಮ್ ಸ್ಟೇಜ್ ಶೋ ಕೊಟ್ಟಿದ್ದು, ನೀವು ಲೀಡ್ ಡ್ಯಾನ್ಸ್ ಕೂಡ ಆಗಿದೆ. ಹೌದೌದು. ಹೇಗಿತ್ತು ಎಕ್ಸ್ಪೀರಿಯನ್ಸ್? ಚೆನ್ನಾಗೇ ಇತ್ತು. ಏನಂತಾರೆ, ಥೀಮ್ ಅಂದರೆ ನನಗೆ ತುಂಬ ಇಷ್ಟ ಇದೆ ಸ್ವಿಝರ್ಲೆಂಡ್ ಆಯಿತು. ಯಾಕೆಂದರೆ ಯಾರು ಜನರು ಅಷ್ಟು ಇರಲ್ಲ, ಸರ್ ಬೇರೆ ತುಂಬ ಒಳ್ಳೆಯವರು, ಶುಭಕೇರ ಮುಂದೆಯಲ್ಲಿ ತುಂಬ ಒಳ್ಳೆ ಜನ. ಸೊ ಯಾರು ಯಾರು ಬಂದ್ರೂ ಸೆಟ್ಟಾಗಿ ಹೋಗ್ತೀವಿ, ಬಂದರೂ ಬಿಡಕ್ಕೆ ಮನಸ್ಸು ಬರಲ್ಲ. ಸೊ ನಾವು ಫ್ಯಾಮಿಲಿನ ತೆಗೋದು.
ಸಿಸ್ಲಿಂಗ್ ರೇಸ್ ನಮ್ಮ ಟೀಮ್ ಮೆಂಬರ್ಸಲ್ಲಿ ಸರಿ ಒಂದು ಫ್ಯಾಮಿಲಿನೇ ಅನ್ಕೋಬೋದು. ಜೊತೆಗೆ ನಾನು ಆಲ್ರೆಡಿ ಒಂದು 10 ಇಯರ್ಸ್ ಆಗಿದೆ. ಸ್ವಲ್ಪ ಅಷ್ಟು ಪ್ರೊಫೆಷನಲ್ ಆಗ್ಬೇಕು, ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕೋದು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆದ್ಮೇಲೆ ತಗೋಬೇಕು. ಈಗ ಬಾಯ್ಲ್ ಆಗಿರೋ ಚಿಕನ್ ಹಾಕೊಳ್ಬ ನಾವು. ಚಿಕನ್ ಬಾಯ್ಲ್ ಆಗಿದೆ, ನಾವು ಮಿಕ್ಸ್ ಮಾಡ್ಕೊಳ್ಳ. ವಾಟರ್ ಜೊತೆ ಹಾಕ್ಬೇಕಾ ಚಿಕನ್? ಇಲ್ಲ, ಆಕ್ಚುಲಿ ವಾಟರ್ ತೆಗಿಬೇಕಾಗುತ್ತೆ. ಫ್ರೈ ಅಲ್ವಾ, ನಿಮ್ಮೆಲ್ಲ ಹಾಕೋ ಚಿಕನ್ ಹಾಕಿರುವಾಗ ಹಿಡಿಯೋ ಅಂತ ಚಾನ್ಸಸ್ ತುಂಬಾನೇ ಇದೆ. ಚಿಕನ್ ಮೊಟ್ಟೆ ವೇಸ್ಟ್ ಆಗಿದ್ರೆ ಇಲ್ಲ, ನೀವು ಸೂಪ್ ಆಗಿ ಸಹ ಮಾಡ್ಕೋಬಹುದು. ಯಾಕೆಂದ್ರೆ ಇದಕ್ಕೆ ನಾನು ಟರ್ಮರಿಕ್ ಹಾಕ್ಲಿಲ್ಲ, ಸೊ ಅದರಿಂದ ಬೇಡ ಅನ್ಸುತ್ತೆ. ಟರ್ಮರಿಕ್ ಸ್ವಲ್ಪ ಇದೇ ಗರಂ ಮಸಾಲೆ ಸ್ವಲ್ಪ ಹಾಕಿದ್ರೆ ಇದು ಇದು ಮಾಡ್ಕೋಬಹುದು. ಸೂಪ್ ಆಗಿ ನಾವು ಮಾಡ್ಕೋಬಹುದು. ಸೊ ಅದೇ ಆ ವಾಟರಿಗೆ ಟರ್ಮರಿಕ್ ಪೌಡರ್ ಹಾಗೆ ಪೆಪ್ಪರ್ ಪೌಡರ್ ಎಲ್ಲ ಹಾಕಿ ಒಂದು ಪೆಪ್ಪರ್ ಸಾಲ್ಟ್ ಎಲ್ಲ ಹಾಕಿದ್ರೆ ನಿಮಗೆ ಸೂಪ್ ಕೂಡ ಆಗುತ್ತೆ. ಸ್ಟಾರ್ಟರ್ಸ್ ಅಂತ ನಾವು ಕರಿತೇವೆ. ಸೊ ಒಂದು ಡಿಶಲ್ಲಿ ಎರಡೆರಡು ಐಟಮ್ಸ್ ವೆರಿ ನೈಸ್ ಅಲ್ವಾ? ನೀರಿನ ಅಗತ್ಯ ಇಲ್ಲ, ಆದ್ರೆ ನೀವು ನೀರಿನ ಸೂಪ್ ಮಾಡ್ಕೋಬಹುದು ಅಂತ ಅವಾಗಷ್ಟೇ ಹೇಳಿದ್ರಿ. ಹೌದೌದು. ಇದಾದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಮಸಾಲ ಹಾಕೊಳ್ವಾ? ಯಾವ ಮಸಾಲ? ಕೂರ್ಗಿ ಮಸಾಲ. ಕೂರ್ಗಿ ಮಸಾಲ ಮಾಡೋದು ಹೇಗೆ ಅಂತ ಕೂಡ ಹೇಳ್ತೀನಿ. ಆಕ್ಚುಲಿ ಇನ್ನೂ ಹುಡ್ಕೊಂಡ್ರೆ ಇದು ಪೋರ್ಕ್ ಮಸಾಲ ಆಗುತ್ತೆ, ಬಟ್ ನಾನು ಮಾಡಲಿ ಅದಕ್ಕೆ ಚಿಕನ್ಗೆ ಎಷ್ಟು ಸಾಕು ಅಂತೇಳಿ. ಈಗ ಕೊತ್ತಂಬರಿ, ಏಲಕ್ಕಿ, ಲವಂಗ ಎಲ್ಲ ಗರಂ ಮಸಾಲೆಗೆ ಬೇಕಂತೆಲ್ಲ ಹಾಕೊಂಡು. ಓ, ಗರಂ ಮಸಾಲ ಪೌಡರ್ನ ನಾವು ಹುಡ್ಕೊಂಡು ಅದನ್ನು ನಾವೇ ಮನೇಲಿ ಮಾಡ್ಕೊಂಡ್ರೆ ಅದು ಇನ್ನೂ ರುಚಿ ಕೊಡುತ್ತೆ. ಹಾಂ, ಕರೆಕ್ಟ್. ಮನೇಲಿ ಮಾಡಿದ ಅಡುಗೆನೇ ಯಾವತ್ತೂ ಚಂದ. ಅದು ಸ್ವಲ್ಪ ಉಪ್ಪು ಹಾಕೊಳ್ಳೋ. ಸ್ಮೆಲ್ ಆಕ್ಚುಲಿ ಬರ್ತಾ ಇದೆ, ನೋಡೋಣ ಹೇಗಾಗುತ್ತೆ ಅಂತೇಳಿ. ಅದು ಪೌಡರ್ ಹಾಕಿದ ಮೇಲೆ ಸ್ಮೆಲ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಹೌದು, ಗರಂ ಮಸಾಲ ಪೌಡರ್ ಬೇರೆ ಏನೂ ಹಾಕಲ್ಲ ನಾವು. ಆಕ್ಚುಲಿ ಚಿಕನ್ ಫ್ರೈಗೆ ನಾವು ತುಂಬ ಮಸಾಲೆ ಯೂಸ್ ಮಾಡಲ್ಲ. ಜಸ್ಟ್ ಇದೆ. ಕೂರ್ಗಿಯಲ್ಲಿ ಪೋರ್ಕ್ ಮಸಾಲ ತುಂಬಾ ಫೇಮಸ್ ಅಂತಲೇ ಹೇಳ್ತೀವಿ. ಇದು ಕೂಡ ಇವಾಗ ಮಸಾಲೆಯಿಂದನೇ ಮಾಡ್ತಾ ಇರೋದ್ರಿಂದ ಈಸಿ ಆಗುತ್ತೆ ಅದನ್ನು ತಿಳ್ಕೊಳ್ಳೋಕೆ. ಓಕೆ, ನಿಮ್ಮ ಚಿಕನ್ ಆಗೋದು ನೋಡಿ, ಚಿಕನ್ ಆಗೋದು ನೋಡಿ, ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಿ, ಹೇಗೆ ಅಂತ ಹೇಳಿ. ಕನ್ನಡನ, ತುಳುನ, ಅಥವಾ ಸೀರಿಯಲ್ಲ, ಮೂವೀಸ್, ಅಥವಾ ಡ್ಯಾನ್ಸ್, ಹೇಗೆ ತುಂಬಾ ಆಪ್ಷನ್ಸ್ ಇದೆ ಇವರಿಗೆ. ಸೊ ಯಾವ ಆಪ್ಷನ್ಸಲ್ಲಿ ಹೋಗ್ತಾ ಇದೆ? ಆ್ಯಕ್ಚುಲಿ ಆ್ಯಕ್ಟಿಂಗ್ ತಗೋತೀನಿ, ಇಂಡಸ್ಟ್ರಿ ಅನ್ಕೋತೀನಿ. ಬಿಕಾಸ್ ಬರ್ತಾ ಇದೆ ಆಪರ್ಚುನಿಟಿ, ಬಟ್ ಏನಂದರೆ ಥಿಂಕ್ ಮಾಡ್ತಾ ಇದ್ದೀನಿ, ಡಿಸೈಡ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೋತಿದ್ದೀನಿ ಯಾವ್ದು ತಗೋಬೇಕು. ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕು. ಇಲ್ಲ, ತುಂಬ ಹೆಣ್ಮಕ್ಳು ಅಂದರೆ ಅದೇ ಥರ ಅಲ್ಲ. ಕರೆಕ್ಟ್. ಸಿಕ್ಕಿದ ತಕ್ಷಣ ನಾವು ಮಾಡ್ಕೋಬಾರ್ದು, ಆಲೋಚನೆ ಮಾಡಬೇಕಾಗ್ತದೆ. ಬರ್ತಾರೋ ಎಲ್ಲರಿಗೂ ಕೂಡ ಅದನ್ನೇ ಹೇಳಲಿಕ್ಕೆ ಇಷ್ಟಪಡ್ತೆ. ನಾನಾಗಿ ಅಥವಾ ಭವ್ಯ ಆಗಿ ಸಿಕ್ತು ಅಂತ ಹೇಳಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹುಡುಗರಾದ್ರೆ ತೊಂದರೆ ಇಲ್ಲ, ಬಟ್ ಹುಡುಗಿಯ ಸ್ವಲ್ಪ ಇನ್ನೊಮ್ಮೆ ಕೇರ್ಫುಲ್ ಆಗಿರ್ಬೇಕು, ತುಂಬಾ ಕೇರ್ಫುಲ್ ಆಗಿರ್ಬೇಕು. ಸಿಕ್ಕಿದ ಆಪ್ಷನ್ ತಗೊಳ್ಳಿಕ್ಕೆ ಹೋಗ್ಬೇಡಿ. ಒಳ್ಳೆ ಆಪ್ಷನ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಹೋಗ್ಬೋದು. ನೋಡಿಬೋದು ಡಾನ್ಸ್. ಡಾನ್ಸ್ ನಮ್ಮ ನಾನು ಯಾವತ್ತೂ ಅದು ನನ್ನ ಬಿಡೋಕ್ಕಾಗಲ್ಲ. ಅದು ಎಲ್ರಿಗೂ ಗೊತ್ತು, ನಿಮಗೂ ಗೊತ್ತಿರ್ಬೋದು. ಕರೆಕ್ಟ್. ಒಮ್ಮೆ ಅದು ಸ್ಟಾರ್ಟ್ ಆದರೆ, ಅದು ಜುನು ಅಥವಾ ಪ್ಯಾಷನ್ ಸ್ಟಾರ್ಟ್ ಆದರೆ ಅದು ಸ್ಟಾಪ್ ಆಗಲಿ. ಚಿಕನ್ ಆಯ್ತಾ? ಆಗ್ತಾ ಇದೆ, ಸ್ವಲ್ಪ ಒಂದು 2 ನಿಮಿಷ ಫ್ರೈ ಆಗಿ ಚಿಕನ್ ಫ್ರೈ ಆಗ್ತಾ ಇದೆ. ಅಷ್ಟೋಡೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಕೇಳೋಣ. ಬಿಕಾಸ್ ಎಲ್ಲರ ಬಗ್ಗೆ ಕೇಳಿದ್ವಿ, ಡಾನ್ಸ್ ಕ್ಲಾಸ್ ಹೇಳಿದ್ರು, ನಿಮ್ಮ ಸ್ಟಡೀಸ್ ಬಗ್ಗೆ ಹೇಳಿದ್ರು. ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ, ಪಪ್ಪ ಮಮ್ಮಿ. ಓಕೆ, ಅಪ್ಪ ಬಂದು ಅಚ್ಚಯ್ಯ ಅಂತ ಅವ್ರ ಹೆಸರು, ಅವರು ಊರಲ್ಲೇ ಇದ್ದಾರೆ. ಓಕೆ. ಸೊ ಅವ್ರು ಕಾಫಿ ಸ್ಟೇಟ್ ಇದೆ, ಅದನ್ನ ನೋಡ್ಕೊಳ್ತಿದ್ದಾರೆ. ಸೊ ಅಮ್ಮ ಕಾವೇರಮ್ಮ ಅಂತ ಹೇಳಿ, ಅವ್ರ ಹೌಸ್ ವೈಫ್. ಎಲ್ಲ ಕಾವೇರಿ. ಓಕೆ. ಸೊ ತಮ್ಮ ಉತ್ತಪ್ಪ ಅಂತೇಳಿ, ಅವ್ನು ಬ್ಯಾಂಗ್ಳೂರಲ್ಲಿ ಡೆಲ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದಾನೆ. ಸೊ ತಾಯಿ ತಂದೆ ಬಂದು ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಕಾಫಿ ಎಷ್ಟಿದೆ ಅದನ್ನ ನೋಡ್ಕೊಳ್ತಾರೆ. ಕಾಫಿ ಎಷ್ಟಿದೆ? ಸೊ ನಿಮ್ಮ ಊರಿಗೆ ಬಂದರೆ ಕಾಫಿ ಒಂದು ನನಗೆ ಡೆಫಿನೆಟ್ಲಿ ಎಕ್ಸ್ಪೀರಿಯನ್ಸ್. ಖಂಡಿತ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಇವಾಗ ನೀವು ತಮ್ಮ ಜೊತೆ ಇದ್ದೀರಾ? ಹೇಗೆ? ಜೊತೆಲೇ ಇದ್ದೀವಿ ಇಬ್ರು. ಪ್ರಾಬ್ಲಮ್ ಏನು ಇಲ್ಲ. ನೀವು ಅಡುಗೆ ಮಾಡ್ತೀರಾ ತಮ್ಮ? ಇಲ್ಲ, ನಾನು ಮಾಡ್ತೀನಿ, ಅವನಿಗೆ ಹೊರಗಡೆ ಫುಡ್ ಸರಿ ಆಗಲ್ಲ, ಸೊ ನಾನೇ ಮಾಡ್ಸೋದು. ನನ್ನ ತಮ್ಮನಿಗೆ ಒಮ್ಮೆ ಅಪ್ಪ ಕಾಲ್ ಮಾಡಿ ಕೇಳಬೇಕು ಹೇಗೆ ಅಡುಗೆ ಮಾಡ್ತಾರೆ, ನಾನು ಟೇಸ್ಟ್ ಮಾಡ್ತೀನಿ ಅಂತ ಅನ್ಕೊಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹೀಗೆ ಆಯ್ತಾ ಇದು
ಇವಾಗ ಸ್ವಲ್ಪ ಲೆಮನ್ ಹಾಕೊಳ್ವಾ, ಬೇಕಂದ್ರೆ ಲೆಮನ್ ಇದ್ರೇನೆ ರುಚಿ ರುಚಿ ಅದು ಹುಳಿ ಕೂಡ ಕೊಡುತ್ತೆ. ಒಂದು ಅದೇ ಸುಗಂಧ ಸಿಟ್ರಾಗಿ ಬರುತ್ತೆ. ಒಂದು ಕತ್ತೆ ಸಾಕು. ಹಾಂ ಸ್ವಲ್ಪ ಸಾಕು, ಚಿಕನ್ ಸ್ವಲ್ಪನೇ ಹಾಕೊಂಡಿದ್ವಿ. ಲುಕ್ಸ್ ಯಮ್ಮಿ, ಟೇಸ್ಟ್ ಗೊತ್ತಿಲ್ಲ ನೋಡ. ಲೆಮನ್ ಹಾಕಿದ್ರೆ ನೀವು ಫ್ರೈ ಆಗ್ತಾ ಇದೆ. ಸಿಂಗಿಂಗ್ ಬರೋದು ತುಂಬಾನೇ ನನ್ನ ವಾಯ್ಸ್ ಕೆದ್ದಾಗಿದೆ ಅಂತ ಹೇಳಿ ಕೇಳಿಕ್ಕೆ ಸೂಪರ್ ಆಗಿ ಕೇಳಿಸ್ತಾ ಇದೆ ಮಗಿರೆ. ಓಕೆ ಪರವಾಗಿಲ್ಲ, ಹಾಗಿದ್ರೆ ತುಂಬಾ ನಮ್ಮ ಡೈಲಾಗ್ ಹೇಳಿ. ಓಕೆ ನೆನಪಿಲ್ಲ, ಆದರೂ ನೆನಪಿಲ್ಲ ಡೈರೆಕ್ಟ್ ಆಗಿ ಕೇಳ್ಕೊಂಡ್ರೆ ಏನು ಆಗ್ಬೋದ, ಯಾಕೆಂದ್ರೆ ನನ್ನ ತುಳು ಅಷ್ಟು ಪರ್ಫೆಕ್ಟ್ ಒಳ್ಳೆದಾಗಿ ಬರೋದು ಅಂತಿಲ್ಲ. ಬಟ್ ನಾನು ಪ್ರಯತ್ನ ಪಡ್ತೀನಿ. ಶೋರ್, ಆಲ್ ಬೆಸ್ಟ್. ಎಲ್ಲಿ ನೋಡ್ಕೊಂಡಿರ್ಬೇಕು, ನಿಮ್ಮೇ ನೋಡ್ಕೊಂಡಿರ್ಬೇಕಾ? ಶೋರ್, ನಾನೇ ನೋಡ್ಕೊಂಡು ಹೇಳಿ. ಓಕೆ ದಾದೆ, ಅಲ್ಲಿಗೆ ಮಾತ್ರ ಪಿಚ್ಚರ್ ಡಬಲ್ ಪೌಡರ್ ಪೌಡ್ರಾ ಹೆಂಗೆ ಒಂದು ಕಮ್ಮಿಗೆ 5 ರೂಪಾಯಿದ ಪೌಡ್ರೆ ಮುಚ್ಚಿ ಹೆಂಗೆ ಜೊತೆ ಯಾಕಷ್ಟು ಕೋಪ, ಯಾಕಷ್ಟು ಏನೋ ಆ್ಯಂಗರ್, ಯಾಕೋಸ್ಕರ ಇದ? ಯಾಕೆಂದ್ರೆ ಅದ್ರಲ್ಲಿ ಎರಡು ಎಂಟಿ ನಾನು ಫಸ್ಟ್ ಎಂಟಿ. ಸೊ ಅವಳಿಗೆ ತರುವಾಗ ನನ್ನ ಬೆಚ್ಚಾಗತ್ತೆ ಅವಳಿಗೆ. ಆದ್ರೆ ಲಾಸ್ಟಿಗೆ ನಾನು ನೋಡಿರೋ ಪ್ರಕಾರ ಅವಳು ಅಕ್ಕ ಅಂತ ಬಂದಾಗ ನೀವು ತಂಗಿ ಅಂತ ಹೇಳಿ ಹೋಗ್ತಾರ, ಅದು ಹೇಗೆ? ಯಾಕೆಂದ್ರೆ ಅವ್ರಿಗೆ ಇನ್ನೊಂದು ಸೆಟಪ್ ಇರುತ್ತಲ್ವಾ. ನಮ್ಗೆ ಎರಡಾದ್ರೆ ಓಕೆ ಅಂತೆ, ಆದ್ರೆ ಮೂರನೇದ್ ಬಂದಾಗ ಇಬ್ರು ಒಟ್ಟಿಗೆ ಆಗ್ತಾರಂತೆ. ಸೊ ಇದು ಎಲ್ಲರೂ ನೆನಪಿಟ್ಕೊಳ್ಳಿ. ಓಕೆನಾ? ಕರೆಕ್ಟ್ ಆಗಿ ಕರೆಕ್ಟ್ ಕರೆಕ್ಟ್. ಸೊ ಹೇಗೆ ನೆಕ್ಸ್ಟ್ ಏನೇನು ಆಯ್ತು? ಎಲ್ಲ ಇಂಗ್ರೀಡಿಯಂಟ್ಸ್ ಸ್ವಲ್ಪ ಕೊತ್ತಂಬರಿ ಹಾಕೊಳ್ವಾ ಲಾಸ್ಟಿಗೆ. ಅದು ಕೊತ್ತಂಬರಿ ಇದ್ರೇನೆ ಒಂದು ರುಚಿ ರುಚಿ. ಅದು ಹೇಗೆ, ಅದು ಬೇಸ್ಕೊಳ್ಳಿ ಅಥವಾ ಜಸ್ಟ್ ಫಾರ್ ಸರ್ವಿಂಗ್ಸ್? ಇಲ್ಲ ಸರ್ವಿಂಗ್ಸ್. ತುಂಬಾ ಚೆನ್ನಾಗಿ ಫ್ರೈ ಆಗಿದೆ ಎಲ್ಲ ಕೂಡ, ಎಲ್ಲ ಐಟಮ್ಸ್ ಕೂಡ. ನಾನು ಹಾಕಿರೋ ಜಿಂಜರ್ ಆಗಿರ್ಬೋದು, ಆನಿಯನ್ಸ್ ಆಗಿರ್ಬೋದು, ಅಥವಾ ಅವರು ಕುಕಿಂಗ್ ಮಸಾಲಾ ಸ್ಪೆಷಲ್ ಆಗಿರ್ಬೋದು, ಪ್ರತಿಯೊಂದು ಇವನ್ ಕರಿಬೇವು ಕೂಡ ಎಲ್ಲ ಬಾಡ್ಕೊಂಡಾದ್ಮೇಲೆ ಚಿಕನ್ ಹಾಕಿ ನಾವು ಮಸಾಲ ಪುಡಿ ಎಲ್ಲ ಹಾಕಿ ರೆಡಿ ಆಗಿದೆ ಕೂಗಿ ಸ್ಪೆಷಲ್ ಚಿಕನ್. ಟೇಸ್ಟ್ ಮಾಡೋದೊಂದೇ ಬಾಕಿ, ಮಾಡೋಣ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇಲ್ಲ. ನೌ ದಿ ಕೂಗಿ ಸ್ಟೈಲ್ ಚಿಕನ್ ಇಸ್ ರೆಡಿ ಟು ಈಟ್. ಥ್ಯಾಂಕ್ ಯು ಭವ್ಯ. ಸೊ ಫೈನಲಿ ಭವ್ಯ ಅವ್ರು ಮಾಡಿರುವಂತಹ ಕೂರ್ಗಿ ಸ್ಟೈಲ್ ಚಿಕನ್ ಏನೋ ರೆಡಿ ಆಗಿದೆ, ತುಂಬಾನೇ ಗಮ್ ಅಂತ ಹೇಳ್ತಾ ಇದೆ, ಹಾಗೆ ಸೂಪರ್ ಆಗಿ ಕಾಣಿಸ್ತಾ ಇದೆ ಕೂಡ. ಸೊ ನಾ ಟೇಸ್ಟ್ ಮಾಡ್ತೀನಿ. ಆ್ಯಂಡ್ ಏನು ಗೊತ್ತುಂಟು, ಆ ಕೂರ್ಗಿ ಸ್ಟೈಲ್ ಚಿಕನ್ ಬರೀ ಕೂರ್ಗನೇ ಮಾಡಬೇಕು ಅಂತ ಏನಿಲ್ಲ, ದೇಶದ ಯಾವ ಭಾಗದಲ್ಲಿ ಬೇಕಿದ್ರು ಮಾಡ್ಬೋದು. ಆದರೆ ನೆನ್ಪಿಟ್ಕೊಳ್ಳೋದು ಮಾತ್ರ ಯಾರು ಗೊತ್ತಾ, ಭವ್ಯ ನೆನ್ಪಿಟ್ಕೊಳ್ಳಿ. ಏನು ಹೇಳ್ಬೇಕು, ನಾ ಟೇಸ್ಟ್ ಮಾಡ್ತೀನಿ. ಓಕೆ, ಅವ್ರ ತಮ್ಮನಿಗೆ ನಾನು ಕಾಲ್ ಮಾಡಿಲ್ಲ, ಆದ್ರೂ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿದೆ, ಯಮ್ಮಿ ಆಗಿದೆ, ಪರ್ಫೆಕ್ಟ್ ಆಗಿದೆ. ಯಾಕಂದ್ರೆ ಉಕ್ಕು ಖಾರ ಎಲ್ಲ ಕೂಡ ಚೆನ್ನಾಗಿದೆ, ಹುಳಿ ಕೂಡ. ಸೊ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಅಂದ್ ಬಬೇನ್ ಮಾತ್ರ ನೆನ್ಪಿಟ್ಕೊಳ್ಳಿ. ಓಕೆ, ಕೂರ್ಗಿ ಚಿಕನ್ ಸ್ಪೆಷಲ್ ಏನೋ ಸೂಪರ್ ಆಗಿ ಆಗಿತ್ತು. ಅವಾಗಲೇ ಹೇಳಿದಂಗೆ ಎಲ್ಲಿ ಬೇಕಿದ್ರು ಮಾಡ್ಬೋದು. ಆ್ಯಂಡ್ ಏನು ಗೊತ್ತುಂಟ, ಬರೀ ಒಂದು 20 ಮಿನಿಟ್ಸ್ ಸಾಕು, ಯಾರಾದರೂ ಗೆಸ್ಟ್ ಬಂದಾಗ ಅವ್ರನ್ನ ಕೂರಿಸಿ ನೀವು ಅಡುಗೆ ಕಡೆಗೆ ಹೋಗಿ ಮಾಡ್ಕೊಂಡು ಬರ್ಬೋದು. ಅಷ್ಟು ಸೂಪರ್ ಆಗಿದೆ, ನಾನು ಹೇಳ್ತೀನಿ ಮತ್ತೊಮ್ಮೆ ಟ್ರೈ ಮಾಡಿ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಭವ್ಯ, ಇಲ್ಲಿವರೆಗೂ ಬಂದು ನಿಮ್ಮ ಬಿಸಿ ಶೆಡ್ಯೂಲಲ್ಲಿ ನಮಗೋಸ್ಕರ ಕುಕ್ ಮಾಡಿಕೊಂಡಿದ್ದಕ್ಕೆ, ಸೂಪರ್ ಆಗಿ ಆಗಿದೆ ಅಂತ ಹೇಳ್ತಾ ಇದ್ದೀನಿ ಮತ್ತೊಂದ್ಸರಿ. ಆ್ಯಂಡ್ ಅವರಿಗೆ ಭವಿಷ್ಯದ ಎಲ್ಲ ಚಿತ್ರರಂಗದಲ್ಲೂ ಕೂಡ ಅಥವಾ ಅವ್ರು ಏನೇ ಮಾಡಲಿ ಅವರಿಗೆ ಒಳ್ಳೆಯದಾಗಲಿ, ವಿಶ್ ಯು ಆಲ್ ದ ಸಕ್ಸಸ್. ಸೊ ಮತ್ತೊಂದು ವಿಷಯ ಹೇಳ್ತೀನಿ, ಏನು ಗೊತ್ತುಂಟ, ಅವರು ದೊಡ್ಡ ನಟಿ ಆದಮೇಲೆ ಬಾಲಿವುಡ್ ಹಾಲಿವುಡ್ ರೀಚ್ ಆದಮೇಲೆ ಅಟಿಲ್ದ ಗಮ್ಮತ್ತಿಗೆ ಬಂದು ಕುಕ್ ಮಾಡೋದಕ್ಕೋಸ್ಕರ ಆ ಲೆವೆಲ್ಗೆ ರೀಚ್ ಆಗಿದ್ದಾರೆ ಅಂತ ನಾನು ಪ್ರೌಡ್ ಆಗಿ ಹೇಳ್ಕೊಳ್ತೀನಿ. ಸೊ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್. ಆ್ಯಂಡ್ ನಿಮಗೆ ಬಿಂಬ ಈವೆಂಟ್ಸ್ ಕಡೆಯಿಂದ ಒಂದು ಸಣ್ಣ ಕಿರುಗಾಳಿಕೆ. ಥ್ಯಾಂಕ್ ಯು. ಪ್ರಿಯ ವೀಕ್ಷಕರೇ, ಈ ವಾರ ನಮ್ಮ ಕೂರ್ಗಿ ಡಿಂಪಲ್ ಬ್ಯೂಟಿ ಬಂದು ಒಂದು ಸೂಪರ್ ಆಗಿರುವಂತ ಡಿಶನ್ನ ಮಾಡಿಕೊಟ್ಟು ಹೋದ್ರು. ಮುಂದಿನ ವಾರದವರೆಗೂ ನೀವು ಕೂಡ ಕಾಯ್ತೀರಿ, ನಾನು ಕೂಡ ಕಾಯ್ತಿರ್ತೀನಿ, ಯಾರು ಸ್ಪೆಷಲ್ ಗೆಸ್ಟ್ ಬರ್ತಾರೆ, ಏನು ಸ್ಪೆಷಲ್ ಐಟಮ್ ಮಾಡ್ತಾರೆ ಅಂತ ಹೇಳಿ. ಅಲ್ಲಿವರೆಗೂ ಟೇಕ್ ಕೇರ್, ಐ ಮಿಸ್ ಮೀ, ಆ್ಯಂಡ್ ನಮಸ್ಕಾರ. ನಮಸ್ಕಾರ.